ಪಲ್ಲವಿ ಇವುಗಳನ್ನು ನಿರ್ಮಿಸಿದ ಆ ಕಲೆಗರ ಎಂತ ಚಿತ್ರ. ಒಂದು ಸಾರಿ ನೀ ಹೇಳಿ ಬಿಡು, ಕಾಡಬೇಡ ನೀ ಹೇಳಿ ಬಿಡು, ನನ್ನ ನೀನು ಪ್ರೀತಿಸುವೆ ಅಂದ ನಿಜವನ್ನು ಹೇಳಿ ಬಿಡು. ನಾನೇ ನಿನ್ನಾಣೆ ಒಂದೇ ನೀದು, ನನ್ನ ಆಸೆ ನಿನ್ನಾಸೆ ಒಂದೇ ನೀದು, ನಾನೇ ನಿನ್ನಾಣೆ ಒಂದೇ ನೀದು, ನನ್ನ ಆಸೆ ನಿನ್ನಾಸೆ ಒಂದೇ ನೀದು. ಪಶ್ಚಿಮತಿ ಹೇಳ್ಕೊಳ್ಳೋದು ಹುಲಿ ಇನ್ನೊಬ್ಬನೇ ಬರೀ ಟೈಗರ್. ಇವನೇ ಬೇರೆ ರೀತಿ ಚಕ್ರವರ್ತಿ, ಇವನ ದೃಷ್ಟಿಗೆ ನಿಂಬೆ ಸುತ್ತಿ ಇವನೇ ಕತ್ತಿ ಬಂದ ಬೆಳಸಿ ಇದು ಯಾವ ವಸಂತ ಮಾಸದ ಕೋಗಿಲೆ, ಎಷ್ಟೊಂದು ಕುಹು ಎಂದು ಕೂಗಿ ಹಾಡುತ್ತಿದೆಯಲ್ಲ. ಏನಿವಳ ಮೈ ಮಾಟ, ಸೂರ್ಯನ ಕಿರಣಕ್ಕೆ ಅರಳಿದ ಪುಷ್ಪದಂತೆ ಇವಳ ಮೈ ಮಾಟ. ಈ ಪುಷ್ಪದ ಮಕರಂದವನ್ನು ತುಂಬಿ ಎಂದು ಹೀರಲು ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನು ಹೀರಲು ಉತ್ಸಾಹನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿರುವ ಇವಳ ಪ್ರತಿಯೊಂದು ಅಂಗಕ್ಕೂ ಮುತ್ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಹೀರುವುದೇ ನನ್ನ ಬಯಕೆ. ಓಹೋ, ಇವಳು ವೀರಗುಣನ ತಂಗಿ ಲಕ್ಷ್ಮಿ. ಹಾ, ಲಕ್ಷ್ಮಿ ಅವರೇ. ಯಾರವರು? ಹಾ, ಹೆದರಬೇಡ, ನಾನು ನಿಮ್ಮಣ್ಣನ ಸ್ನೇಹಿತ ಮನೋಹರ. ಗೊತ್ತಾಯ್ತು. ನೀವೇಕೆ ಇಲ್ಲಿಗೆ ಬಂದೀರಾ? ನಿತ್ಯ ರಕ್ಷಣೆ ಪಂಜರದಲ್ಲಿ ಇರಬೇಕಾದ ಅರಗಳಿ ನೀವು ಎಲ್ಲರೂ ನೋಡುವ ಹಾಗೆ ಹೊರಗೆ ಬಂದಿದೆಯಲ್ಲ. ಪಾಪ, ಇಲ್ಲಿ ಅದಕ್ಕೆ ಯಾವ ತುಂಬಿಯಾದರೂ ಚುಂಬಿಸುತ್ತದೆ ಎಂದು ನಾನೇ ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ. ರಕ್ಷಣೆ ಕೊಟ್ಟಿದ್ದಲ್ಲ, ತಾವು ಇಲ್ಲಿಂದ ಹೊರಡಬಹುದು. ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಹಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ. ಏನೋ ಮೂರ್ಖ ನಾನಾರು, ನಾನು ಈ ಊರಿನ ಕೋಟೇಶ್ವರ ಎಮ್ಮೆಲ್ಲೆ ವೀರನಗೌಡ ತಂಗಿ. ನನಗೆ ತಾಳಿ ಕಟ್ತೀಯಾ? ನನಗೆಲ್ಲ ಭ್ರಮೆ ಹಿಡಿದಿದೆ. ಭ್ರಮೆ? ಕ್ಷಣಾರ್ಥದಲ್ಲೇ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆಯೇ? ಲಕ್ಷ್ಮಿ, ನೀನು ಕೋಟ್ಯಾಧೀಶರ ಮಗಳೇ ಆಗಿರ್ಬೋದು, ಎಮ್ಮೆಲ್ಲೆ ತಂಗಿ ಆಗಿರ್ಬೋದು, ಆದರೆ ನನ್ನ ಈ ಕಾಮ ಪ್ರೇಮದ ಕಟ್ಟಳೆ ಕಾಕೆ ಇದು ಯಾವುದೂ ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ಒಪ್ಪಿ ಬಿಡುವ ನಿನ್ನ ಸತಿಯಂದು ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ಕರಿಮಣಿ ಸರವನು. ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳು ಇಲ್ಲದೆ ಮದುವೆ ಮಸಾಲೆಗೆ ಸಮಾನ
ಒಪ್ಪಿಗೆ ಇಲ್ಲದ ಅಪ್ಪಿ ನಡುವ ಸಂಸಾರ ತೂತು ಬಿದ್ದ ಡೋಣಿಗೆ ಸಮಾನ. ಇಷ್ಟ ಮಾಡುವರ್ ನೀ ಕಟ್ಟುವ ಈ ತಾಳಿ ನೇನೋಕಕ್ಕೆ ಸಮಾನ. ಅವರ ಸರಿಯೇ? ಏ ಲಕ್ಷ್ಮಿ, ನಾನು ಈ ಕಟ್ಟುವ ಈ ತಾಳಿ ಏನು ಹದ್ದಕ್ಕೆ ಸಮಾನವೇ? ಮಧುರ ಭಾವನೆಗಳಿಲ್ಲದ ಮದುವೆ ಮಸಣಕ್ಕೆ ಸಮಾನವೇ? ಏ ಲಕ್ಷ್ಮಿ, ಈ ನಿನ್ನ ಕೆಟ್ಟ ಆಲೋಚನೆ ಕೈ ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ಬಾ. ಈ ಭ್ರಮ ಎಂಬ ನಿದ್ರೆಯಿಂದ ನೀ ಬೇಗ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚೆಲುವ ಚಂದ್ರನ ಕೈ ಹಿಡಿದು ನನ್ನ ಹೃದಯದ ಅಂಗಳದಿ ಚುಕ್ಕಿ ನೀನಾಗು ಬಾ. ನನ್ನಂತರಂಗದ ದೇವತೆ ನೀನಾಗು ಬಾ. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣು ಎಂಬುದು ಭೋಗದ ವಸ್ತು ಎಂದು ನೀ ತಿಳಿದಿದ್ದರೆ ಇದೇ ನಿನ್ನ ಕೊರಳನ್ನು ಕೊಯ್ದು ದುರ್ಗಿಯಾಗುತ್ತಾಳೆ. ಎಚ್ಚರ! ಎತ್ತರ! ನಿನ್ನಂತ ಸಾವಿರಾರು ಹೆಣ್ಣುಗಳ ಸುಖ ಪಡೆದ ನನಗೆ ಎತ್ತರ, ಅದು ಈ ವೀರಾದಿ ವೀರನಿಗೆ. ಎಲೆ ಹುಚ್ಚು ಹೆಣ್ಣೆ, ಕೇಳಿಲ್ಲಿಯ ನಿನ್ನ ದುರ್ಗಾಸಕ್ತಿಯ ಕಥೆಯನ್ನು. ಸುರಸುಂದರ ತನ್ನ ಗಂಡ ತನ್ನೆದುರಿನಲ್ಲಿದ್ದರು ಮರೆಮಾಚಿ ತನ್ನ ಸುಖ ಪಡೆದುಕೊಂಡ ಆದರೂ ಹೆಣ್ಣುಗಳಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗರತಿ ಎಂದು ಬಾಳುವ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ ಊರಲ್ಲಿ. ಇದು ನಿನ್ನ ಈಗ ನೀ ನನ್ನ ಮಾತು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಬಿಸಾಕುವೆ ಈ ನಿನ್ನ ಸಮಾಜದಲ್ಲಿ. ಎತ್ತರ! ಇದು ನಿನ್ನ ನಿರ್ಧಾರವೇ? ನಿರ್ಧಾರವೇ ಎಂದು ಕೇಳುತ್ತಿಲ್ಲ ಲಕ್ಷ್ಮಿ. ಎಂದು ನಿಮ್ಮಣ್ಣನ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿ ಎಂಡಿಯಾಗಿ ನಿಂತೇನೋ ಅಂದೇ ನನ್ನ ಹೃದಯದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನಿದನ್ನು ಕಿತ್ತಿ ಎಸೆಯೋ ಲಕ್ಷ್ಮಿ, ಪ್ಲೀಸ್. ಒಂದು ವೇಳೆ ಅದನ್ನು ಕಿತ್ತುಕೊಂಡವ್ರೆ ಸತ್ಯ ಶಿರೋಮಣಿಯಾಗಿ ಬಾಳುವ ನಿನ್ನ ಶೀಲ ತಿಂದು ಸಿಪ್ಪೆ ಮಾಡಿ ತಿಪ್ಪೆ ಮೇಲೆ ಬಿಸಾಕ್ತೀನಿ. ಎತ್ತರ! ಏ ಹುಚ್ಚ, ಈ ನಿನ್ನ ಕಟೋಕರ ಮಾತಿಗೆ ಎದರಿ ಸ್ವಚ್ಛ ಶೀಲದ ಪವಿತ್ರ ಅಂತ ಹಾಳು ಮಾಡಿಕೊಳ್ಳಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದೆ ಎನ್ನಲ್ಲ. ಈ ನಾಡಗೋಡ ದೊರೆ ಮಗಳೇನು ಯಾರೋ ಮುಂದಕ್ಕೆ ಗಣಸಾಗೆ. ನನ್ನ ಗಂಡಸ್ಥಾನಕ್ಕೆ ಸವಾಲೇ? ಕಾಳಿಂಗ ಸರ್ಪಕ್ಕಿಂತಲೇ ಭಯಾನಕವಾಗಿರುವ ಈ ಕಂಡಿಗೆ ಸವಾಲು ಹಾಕಿದೆಯಾ ಹೆಣ್ಣೆ? ಪ್ರೇಮದ ನಂಟಿಗಾಗಿ ಈ ಸೊಂಟದ ಕಂಟನ್ನೇ ಬಿತ್ತಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲೆಂದರೆ ಪಂಚ ಪ್ರಾಣ. ಅಂದು ಪಾಂಚಾಲಿಗೆ ಸೆರಗನ್ನು ಹಿಡಿದ ದುಶ್ಯಾಸನಕ್ಕಿಂತಲೂ ಕಠೋರವಾಗಿರೋ ಈ ಮನೋಹರ ನಿನ್ನ ಶೀಲವನ್ನು ಕೆಡಿಸದೆ ಬಿಡಲಾರೆ. ಬಾರೆ! ಕುಲಕಂಠ ಮನೋಹರ, ಕೈ ಬಿಡಲೇ ಈ ನಿರಾಪರಾಧಿ ಹಣ್ಣಿಗೆ. ನನ್ನ ಈ ಸವಾಲಿನಲ್ಲಿ ಉತ್ತರ ಕೊಡಲು ಬಂದ ನೀನಾಡಲೇ ಭಾರತದ ಆರ್ಯನಾರಿನ ಗರಿತಿತನಕ್ಕೆ ಧಕ್ಕೆ ಮಾಡುವರ ಕಣ್ಣು ಕೀಳುವ ಈ ಕುರಿಗಾರ ಬೀರ ಸಂಗೊಳ್ಳಿ ರಾಯಣದ ಔಷಧ ಶೂರ. ಲೇ ಬೀರ, ಸತ್ತು ಹೋದವರ ಹೆಸರನ್ನು ಹೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೇನು. ಶೂರನಾನೆಂದು ಹೇಳಿ ನನ್ನದೇ ತಪ್ಪಿ ನಿಂತವರನ್ನು ಎಂದೂ ಜೀವನದಿಂದ ಬಿಟ್ಟಿಲ್ಲ ಈ ಮನೋಹರ. ಸುಮ್ಮನೆ ಕೈ ಬಿಟ್ಟು ಹೋಗುವ ಇವನು ನಿನ್ನತ್ತ ಕಚಡ ರೋಡಿಗೆ ಇದ್ದರೆ ಈ ಸುಂದರಿಯನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು
ನಾನೇನು ಹೇಡಿಯಲ್ಲ. ಹೆಣ್ಣೆಂದರೇನು ಈ ಬಜಾರದಲ್ಲಿ ಸಿಗುವ ಹಣ್ಣುಗಳಲ್ಲ. ಹೆಣ್ಣೆಂದರೆ ಕರ್ನಾಟಕದ ಬಾವುಟ, ಹಳದಿ ಕೇಸರಿ ಚಿನ್ನ, ಅರಿಶಿಣ ಕುಂಕುಮ ಆದ್ರೆ ಅದು ಗರ್ತಿಯ ಸಂಕೇತ. ಬಾವುಟ ಮುಟ್ಟಿದ್ರೆ ಅದನ್ನು ನಾವು ಸುಮ್ಮನೆ ಬಿಡಲ್ಲ. ಅಂತರದಲ್ಲಿ ನಿಜವಾದ ಹೆಣ್ಣನ್ನು ನೀನು ಮುಟ್ಟಿ ಎಂದ ಮೇಲೆ ಈ ಕುರಿಗಾರ ವೀರ ಕೊಡ್ಲಿಂದನ ಕಚ್ಚನಗ ಚಿಕ್ಕಡಗ ಹಾಕಿಬಿಡೆ. ಬಾರಲೆ ಕಂಡಸನಾಗಿ ಬೇಡ ಬೀರ, ನಾ ಮುಟ್ಟಿದ್ರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾಲಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ. ಸೇಡಿಟ್ಟ ಸರ್ಪ ಆಗಿ ಬಂದರೆ ಅದನ್ನು ಎತ್ತಿ ಕರಗರನ್ನು ತಿರುಗಿಸಿ ನೆಲಕ್ಕೆ ಒಯ್ಯುವ ಕಾರಣ ಇದ್ದೇನೆ. ಹೆಚ್ಚಾಗಿ ಚೀರಿದರೆ ಈ ಕುರಿ ಹಾಲು ಕುಡಿದು ನಿನ್ನ ಗೊತ್ತು ಒಟ್ಟಾಗರು ಇದ್ದೇನೆ. ಕುರಿ ಹಾಲು ಕುಡಿದಿರಲ್ಲ, ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಇದೊಂದು ಸಮಯ ಹೋಗ್ಲಿ. ಮುಂದೊಂದು ದಿನ ನಿನ್ನ ಟಗರು ನನ್ನ ಚದುರಂಗದ ಆಟದಲ್ಲಿ ಹೇಗೆ ನೆಲಕ್ಕೆ ಬೀಳುತ್ತೆ ಎಂದು ನೋಡು. ಬರ್ತೀನಿ. ಹೋಗಲೇ ಹೋಗು, ಇಂಥದಕ್ಕೆಲ್ಲ ಎದುರಲ್ಲ ಪೀರ. ಯಾರಮ್ಮ ನೀನು? ಒಂಟಿಯಾಗಿ ಈ ಜಗದಲ್ಲಿ ಬರಬಾರದು, ಹೋಗಿಬಿಡು ಮನೆ ಕಡೆಗೆ. ನಾನು ಈ ಊರಿನ MLA ವೀರನಗೌಡರ ತಂಗಿ. ನನ್ನನ್ನು ಈ ಕುತ್ತದಿಂದ ಪಾರು ಮಾಡಿದ ನಿಮಗೆ ಶರಣಾರ್ಥಿಗಳು. ಓ ಇರಲಿ, ಪಂಚರದೊಳಗೆ ಇಟ್ಟ ಸಾಕಿದ ನಿನಗೆ ಈ ಪರಿಸ್ಥಿತಿ. ಇರಲಿ ಇರಲಿ. ನಿಲ್ಲಿ ಬೀರ, ಈ ನಿಮ್ಮ ಶೂರತಿರಣಕ್ಕೆ ನಾನು ಮನಸ್ಸು ಸೋತಗಿದ್ದೇನೆ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ಗಂಡನಾಗಬೇಕೆಂದು ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ಳ. ಎದ್ದೇಳಮ್ಮ, ಎಂತ ನಿರ್ಧಾರ ನಿನ್ನದು? ನಿನ್ನ ತಂದೆ ಮೊದಲೇ ನನ್ನ ವೈರಿ. ಅದು ಅಲ್ಲದೆ ನೀನು ಬಹಳ ಸಾಲಿ ಕಲ್ತಾಕಿ. ನಾನು ಸಾಲಿ ಕಲಿಯದ ಸತ ದಡ್ಡು ಹೆಬ್ಬಟ್ಟು. ನನಗೂ ನಿನಗೂ ಎಲ್ಲಿ ಹೊಂದಾಣಿಕೆ? ಇಂತೋ ನಿನ್ನ ಮಾತನ್ನು. ನಾನು ಕಲಿತಿದ್ದರೇನು, ಶ್ರೀಮಂತ ತಂಗಿಯಾದರೇನು, ಸದಾ ನಿಮ್ಮ ಪಾದ ಸೇವಕ್ಕಾಗಿ ನಿಮ್ಮ ಕುರಿಮರೆಯನ್ನು ಕಾಯ್ದು ನಿಮ್ಮ ಹೆಸರನ್ನು ತರ್ತೀನಿ. ಇದು ನನ್ನಾನೆ. ಆದ್ರೆ ನೀವು ನನ್ನ ಕೈಯನ್ನು ಬಿಡಬೇಡಿ. ಅಯ್ಯೋ ಶಿವ ಶಿವ, ಆಣೆ ಪ್ರಮಾಣ ಮಾಡಿಬಿಟ್ಟೆಯ. ಅಯ್ಯೋ ಮಾರುತೇಶ, ಏನು ಮಾಡಲಪ್ಪ? ಈ ಅಣ್ಣನಿಗೆ ವಿಷಯ ಹೇಳುದು ಹೇಗೆ? ಇದು ಒಳ್ಳೆ ಕವಿರತ್ನ ಕಾಳಿದಾಸನ ಕಥೆ ಆಯ್ತಲ್ಲ. ಅಂದು ಆ ಕಾಳಿದಾಸನ ಹೆಂಡತಿ ಅವನನ್ನು ಕವಿರತ್ನನಾಗಿ ಮಾಡಿದಳು. ಇಂದು ನಿನ್ನ ಹೆಂಡತಿಯಾದ ನಾನು ಈ ನಾಡಿಗೆ ರಾಜನಾಗಿ ಮಾಡ್ತೀನಿ. ಬಾಬೀರ, ಈ ಮಾತು ಸತ್ಯವೇ? ಇದನ್ನು ನಾನು ನಂಬಲೆ? ನನ್ನಾನೆ ನಿನ್ನಾನೆ, ಈ ಒಣ ದೇವತೆ ಮೇಲೆ ಆನೆ, ಈ ಮಾತು ಸತ್ಯ. ಹಾಗಾದರೆ ನನ್ನ ಅಣ್ಣನಿಗೆ ಕೇಳಿ ಮದುವೆ ಆಗುದು. ಇದಕ್ಕೆ ನನ್ನ ಒಪ್ಪಿಗೆ ಇದೆ. ಬಾಬೀರ, ನನ್ನ ಮನದ ಶೂರ.
ಬನ್ನಿ ಹೊರಡೋಣ. ನಡಿ ನಡಿ, ನಿಮ್ಮ ಮನೆತನಕ್ಕೆ ಕಳಿಸಿ ಬರುತ್ತೇವೆ.